ಲೋಕವ ಬಲದಿ ಜಯಿಸುವೆ ನುಗುವರ ಬಲದಿ ದುರದಿ ಮರ್ತಿಸಿ ಚಂದ ಲೋಕವ ಬಲದಿ ಜಯಿಸುವೆ ನುಗುವರ ಬಲದಿ ಮಾತಕ ಬೆಸಗಿದ ಪಾಪಿಯ ವಧಿಸಿ ಮಾತಕ ಬೆಸಗಿದ ಪಾಪಿಯ ವಧಿಸಿ ಗುಟ್ಟು ಕುರಿಸಿ ನಗ ನಗಿಸಿ ಕರೆಯುವೆನು ಹೇ ಆದಿಸುರವನ್ನ ಸೌಭಾಗ್ಯವ ನಯಿಸಿ ಮೆರೆಯುವೆನು ದೇ ಆದಿಸುರವನ್ನ ಸೌಭಾಗ್ಯವ ಸುರವನ್ನ ಸೌಭಾಗ್ಯವ ಸುರವನ್ನ ಸೌಭಾಗ್ಯವ ದಕ್ಷ ಬ್ರಹ್ಮನ ಹಲವಾರು ಸುತೆಯರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿಯ ಸಹಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ವಂಚಕ ಚೆಲುವಾಂತ ಚಂದ್ರಮನ ಕಿರಣಗಳೆಂದು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋರಕ್ಷೆಯ ಮೇಲೆ ಚಂದ್ರಮನ ಪರಿಭವದ ರಾಷ್ಟ್ರದ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದ ದಕ್ಷ ಬ್ರಹ್ಮನ ದಾಗ್ನಿಯ ಟೋಪ ಹೋಗೋ ಹೋಗೋ ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಊದಿಟ್ಟು ನಲಿದಾಡಲೆಂದು ಬೇಟಾಳಂಗಳು ನನ್ನನ್ನು ಹಿಂಬಾಲಿಸುತ್ತಿದ್ದ ಜಾಲ ಬ್ರಹ್ಮನಲ್ಲಿ ಅದು ಬರುತ್ತಿರುವನು ನಿಧಾನಿಸಲೇಕೆ ಜಾಲ ಬ್ರಹ್ಮ ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯಿತು. ತಳು ಮಾಡಬೇಡ. ತಳ ತಳಿಸುತ್ತಿದ್ದ ಶೀತ ಕೇಳ್ತನವೆಂದು ಮೊಳಲಾಯಿತು. ಹೋಯಿತಿನ್ನೇಕೆ ರೋಹಿಣಿಯ ಭಾಗ್ಯ ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬಂದು ಹೊರಳಾಡುತ್ತಿದೆ. ನಲಿದಾಡುವ ಗಂಧರ್ವಪತಿ ವಸುಂಧರನ ಗತಿಯೇನು? ಅತೀತರಾದರ ಕ್ಷೇಮ ಪದ್ಮದೇವಿಯ ಶೃಂಗಾರದಾಖದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟರ ಕ್ಷೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ. ಆಗಬಹುದು. ದುರದಿ ಮರ್ತಿಸಿ ಚಂದ್ರ ಲೋಕವ ಬಲದಿ ಜಯಿಸುವೆ ನುಗುಹೋರ ಬಲದಿ ದುರದಿ ಮರ್ತಿಸಿ ಚಂದ್ರ ಲೋಕವ ಬಲದಿ ಜಯಿಸುವೆ ನುಗುಹೋರ ಬಲದಿ ಮಾತಕ ಬೆಸಗಿದ ಪಾಪಿಯ ವಧಿಸಿ ಮಾತಕ ಬೆಸಗಿದ ಪಾಪಿಯ ವಧಿಸಿ ಒಂದು ಕೊಡಿಸಿ ನಗದಗಿ ಆದಿಸುರವಲ್ಲ ಸೌಭಾಗ್ಯವ ದಯಿಸಿ ಮೆರೆಯುವೆನು ಧೇ ಆದಿಸುರವಲ್ಲ ಸೌಭಾಗ್ಯವ ಸುರವಲ್ಲ ಸೌಭಾಗ್ಯವ ಸುರವಲ್ಲ ಸೌಭಾಗ್ಯವ
ಪ್ರಿಯತಮೇ ಸ್ವಾಮಿ, ದೇವಿ ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಸರೆ. ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಸರೆ. ಒಲವಿನಲ್ಲಿ ಒಲವಿನಲ್ಲಿ ಮನವೂ ಆಡಿದೆ. ಒಲವಿನಲ್ಲಿ ಒಲವಿನಲ್ಲಿ ಮನವೂ ಆಡಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ. ಕಾಮನ ಬಿಲ್ಲನು ಆಗುವೆನಲ್ಲೆ ನಿನ್ನ ಆದಿಗೆ. ಪ್ರೇಮದ ದೇವಿ ಹೃದಯವಾಗಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನು ಆಗುವೆನಲ್ಲೆ ನಿನ್ನ ಆದಿಗೆ. ಪ್ರೇಮದ ದೇವಿ ಹೃದಯವಾಗಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ಹೃದಯದ ತಾರೆ. ಅಂತರಂಗ ಸಖಿಯೇ ಹೃದಯದ ತಾರೆ. ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ. ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಸರೆ. ಏತಕ್ಕೆ ಈ ಕರೆ ಒಲವಿನ ಅಪ್ಸರೆ. ಒಲವಿನಲ್ಲಿ ಒಲವಿನಲ್ಲಿ ಮನವೂ ಆಡಿದೆ. ಒಲವಿನಲ್ಲಿ ಒಲವಿನಲ್ಲಿ ಮನವೂ ಆಡಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖಕಮಲವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆತ್ತಿರುವುದು ಪದ್ಮ? ಇಂದೊಂದು ಸ್ವಪ್ನ, ಇಂದೊಂದು ಅಶುಭ ಸೂಚಕ. ಆ ಶುಭ ಸೂಚನೆಗಾಗಿ ವೀರರಮಣೀಯರು ಎಂದಿಗೂ ಹಿಂದೆಗೆಯಬಾರದು. ಇಂದಿಗಿರಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ತಡೆಗಟ್ಟುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಯ್ತಾ ಚಂದ್ರಮನಿಗೆ? ಅದು ಚಂದ್ರಮನಂತೆ ಚಲಿಸಿ ಬರ್ತಿರುವುದಾ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ದಕ್ಷ ದೇವನಿಗೆ ನಮಸ್ಕರಿಸು. ಅಪ್ಪಾಜಿಯವರಿಗೆ ನಮಸ್ಕರಿಸರು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೇಕೆ ಮಗಳೇ? ಮುಗುಳು
ನೂರು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ. ಸ್ವಪ್ನದಂಗದ ಬೀಡು ಕಳೆಗುಂದಿದನೆಂದು ಎಂದುವನು ಶೀತ ಕಿಳಿನಗಾಯಿ ತನ್ನಹೆ ಶಾಪ. ಅಪ್ಪಾಜಿ, ಹಾಗಾದ್ರೆ ಆ ರೋಹಿಣಿ ಗತಿನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ ಕೆಲವಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ, ಮೇರುಗಿರಿ ಪರ್ವತಗೂ ಕೀಳಾಗಿ ಹುರುಳಿದರು, ಸಪ್ತ ಸಾಗರರು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು, ಹೋಗಿ ಬರಲೇ ಮಗಳೇ? ಪಡೆಗಟ್ಟಲಾರೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಪದ್ಮ, ಪ್ರಾಣೇಶ್ವರ, ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಸ್ವಾಮಿ, ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ಹೇಳಲೇ? ರಾಗ ಸಾಮ್ರಾಜ್ಯದ ರಾಣಿಯು ನೀ, ನಾದ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ತಣಿಸಿದೆ ಆಡಿ ನಿಂತೆ ನೀ, ಕುಣಿಸಿದೆ ತಣಿಸಿದೆ ಆಡಿ ನಿಂತೆ ನೀ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಗಿರುಗೆಜೆ ನಿನ್ನ ಕಾಲಿ ಕಿರುಗೆಜೆ ನಿನ್ನ ಕಾಲಿನಲೆ ನಲಿದಿವೆ ಗಲ್ಗಲ್ಲೆನ್ನುತ್ತಲೇ. ಕಿರುಗೆಜೆ ನಿನ್ನ ಕಾಲಿನಲೆ ನಲಿದಿವೆ ಗಲ್ಗಲ್ಲೆನ್ನುತ್ತಲೇ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲೇ ಕುಣಿದನು ಮದನ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲೇ ಕುಣಿದನು ಮದನ. ಪ್ರೇಮದ ಆಡೋಣ ಉಯ್ಯಾಲೆ. ಪ್ರಾಣೇಶ್ವರ, ಪದ್ಮ, ಸ್ವಾಮಿ, ದೇವಿ, ಗಾನ ಕೋಗಿಲೆ ಏನ ಹೇಳಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ಮನ್ಮತ ಬೀಸಿದ ಬಾಣ ಎದೆಯಲ್ಲಿ ತನ್ನ ನರಸಿಗಾನ. ಮನ್ಮತ ಬೀಸಿದ ಬಾಣ ಎದೆಯಲ್ಲಿ ತನ್ನ ನರಸಿಗಾನ. ಆ ಗೆಜ್ಜೆನ
ಸ್ವಾಮಿ ಜ್ಞಾನ ಕೋಗಿಲೆ ಏನ ಹೇಳಲೆ ಜ್ಞಾನ ಕೋಗಿಲೆ ಏನ ನೀಡಲೆ ರಾಗ ಸಾಮ್ರಾಜ್ಯದ ರಾಣಿ ನೀನೆ. ನಾದ ಸೌಂದರ್ಯವೆಲ್ಲ ಆಭರಣವೇ ಕುಣಿಸಿದೆ ತಣಿಸಿದೆ ಹಾಡಿ ನಿಂತೆ ನೀ ಕುಣಿಸಿದೆ ತಣಿಸಿದೆ ಹಾಡಿ ನಿಂತೆ ನೀ ಗಾನ ಕೋಗಿಲೆ ನಿನಗೆ ಏನ ನೀಡಲಿ ಗಾನ ಕೋಗಿಲೆ ಏನ ಹೇಳಲಿ ಮುದ್ದು ಕೋಗಿಲೆ ನಿನಗೆ ನೀಡಲಿ. ಮನ್ಮಥ ಬೀಸಿದ ಬಾಣ ಎದೆಯರಿತ ನನ್ನ ಪ್ರತಿಗಾನ ಮನ್ಮಥ ಬೀಸಿದ ಬಾಣ ಎದೆಯರಿತ ನನ್ನ ಪ್ರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆಲ್ಲ ಮನದಲ್ಲಿ ವಿರಹದ ತನನ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಆನಂದ ಪ್ರಾಣೇಶ್ವರ ಸ್ವಾಮಿ ದೇವಿ ನಗಬಾರ್ದು ಮಾತನಾಡಬಾರ ಪ್ರಾಣೇಶ್ವರ ದೇವಿ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಆನಂದ ಮಾತನಾಡಿ ಪ್ರಾಣೇಶ್ವರ ಪದ್ಮ ಗಾನ ಕೋಗಿಲೆ ನಿಮಗೆ ಹೇಳ ಹೇಳಲೇ ಪ್ರೇಮ ಕೋಗಿಲೆ ನಿನಗೆ ಹೇಳ ಹೇಳಲೇ. ಶೋಕದ ವಿರುಳಿ
ಮಾಡಬಾರದು. ನನ್ನ ಪತಿಗಾದ ಮಂಗಳವನ್ನು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಅದಾವುದು ದೀನಸ್ವರವು ಕೇಳುತ್ತಿರುವುದು. ಅದು ನನ್ನ ಪತಿಯಾದ ಚಂದ್ರಮನು ತನ್ನ ಪರಿಭವವನ್ನು ಕುರಿತು ಹಾಡುತ್ತಿರುವ ದೀನಸ್ವರವದು. ಚಂದ್ರಮ ವನಿತಾ ಪ್ರೇಮ ಮನಕ್ಕೆ ಇತವೋ. ವನಿತಾ ಪ್ರೇಮ ಮನಕ್ಕೆ ಇತವೋ. ಮನದ ಸರಸವೇ ಮದನನ ಸರವದು. ಮನದ ಸರಸವೇ ಮದನನ ಸರವದು. ವನಿತಾ ಪ್ರೇಮ ಮನಕ್ಕೆ ಇತವು. ವನಿತಾ ಪ್ರೇಮ ತನುವಿನ ಚೆಲುವುದು ನರಕಾಯಾತನೆ. ತನುವಿನ ಚೆಲುವುದು ನರಕಾಯಾತನೆ. ಶೇಷರಾಶಿಯು ರಮಣ ಪಾಶವೋ. ಶೇಷರಾಶಿಯು ಯಮನ ಪಾಶವೋ. ವನಿತಾ ಪ್ರೇಮ ಮನಗೆ ಇತವು. ಮನದ ಸರಸವೇ ಮದನನ ಸರವದು. ವನಿತಾ ಪ್ರೇಮ ಕೊಳಚೆ ನೀರಿನ ಮಲಿನದ ಬೀಡು. ಕೊಳಚೆ ನೀರಿನ ಮಲಿನದ ಬೀಡು. ಅಳಲಿನ ಸುಳಿಯು ಬಳಲಿನ ಬಾಳು. ಅಯ್ಯೋ ಅಳಲಿನ ಸುಳಿಯು ಬಳಲಿನ ಬಾಳು. ವನಿತಾ ಪ್ರೇಮ ಮನಕ್ಕೆ ಇತವು. ಮನದ ಸರಸವೇ ಮದನನ ಸರವದು. ವನಿತಾ ಪ್ರೇಮ ವನಿತಾ ಪ್ರೇಮ ವನಿತಾ ಪ್ರೇಮ. ಅಯ್ಯೋ ಅಯ್ಯೋ, ಸಕಲ ಗ್ರಹ ಸಿತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನೀಸರ ಕಸಿಯ ಶಿರೋಭೂಷಣನಾಗಿ ನಿಸಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಾಸತಿ ಅಮೋಘ ಪ್ರೇಮದಿಂದ ನನಗೆ ಅಮಂಗಳ ಅಮಂಗಳ. ನವ ಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ಅಮಂಗಳ ಅಮಂಗಳ. ಅಯ್ಯೋ,
ಆ ಅಮಂಗಳಕ್ಕೆ ನನ್ನ ಪಿತಿನಲ್ಲಿ ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳೇ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಕಣ್ಣು ಕಣ್ಣಿನ ಕಾಂತಿಯನ್ನೇ ಅಪರಿಸಿದನ ರೋಹಿಣ ಪಿತ ದಕ್ಷ ದೇವ. ಸುರಾಂಗದಿಂದ ಹೊರಹೊಮ್ಮಿದ ಅಗ್ನಿಜ್ವಾಲೆಯಿಂದ ನೀಡು ಮೋಡದಿಂದ ನೋಡುತ್ತಿದ್ದ ನಿಮಗಾಯಿತು ಈ ದುರ್ದೋಷ ನನ್ನಿಂದ ಸ್ವಾಮಿ. ಕವಿದು ಕತ್ತಲೆಯು ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದುಂಟಾದ ಬಲಹೀನತ್ವ. ಅದಿರಲಿ, ನನಗಾಗಿ ಮರುಗುತ್ತಿರುವ ನೀನಾರು? ಪೈಸಾಚವೋ ಅಥವಾ ನನ್ನ ಪಾಲಿನ ಧೂಮದೇವಿಯೋ? ನಾನೇ ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವು. ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಧೂಮದೇವಿ, ಆ ಚಂದ್ರಮ್ಮನ ಪತ್ನಿ ರೋಹಿಣಿ ನಾನು. ರೋಹಿಣ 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 ರಂಭಾದಿ ಅಪ್ಸರ ಸ್ತ್ರೀಯರ ಕಾಶಿಯನ್ನೇ ಧಿಕ್ಕರಿಸುತ್ತಿದ್ದೆ. ನೀನೇ ಹೀಗಾದೆ. ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಅಂಗೀರಸನ ಪವಿತ್ರ ಸ್ವಸ್ತಿ ವಾಚಕದಿಂದ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ ರೋಹಿಣ? ನನಗೇಕೆ ಈ ಪರಿಭವ? ಚಂದ್ರಮ್ಮ, ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ವಿಧಿ ಏಕೆ ನನಗೆ ಇಂತಹ ಸೌಂದರ್ಯವನ್ನು ಸೃಷ್ಟಿಸಿದನು? ನಿನ್ನ ಪ್ರೇಮವೇ ನಮಗೆ ಸಾಕ್ಷಿಕವಾದ ದೈವವಾಗಿರುವುದು. ಪ್ರೇಮವೇ ಬಂದ ಬಹು ಬದಲಾವಣೆಯನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಪ್ರೇಮ. ಹಣವಂತನಾಗಿ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾದ ಮನ್ಮಥನ ಸುಂದರ ರೂಪನ್ನೆತ್ತ ರೂಪವನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ ರೋಹಿಣ, ಹಾಳು ಪ್ರೇಮ. ಚಂದ್ರಮ್ಮ, ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥನಲ್ಲ, ಹಾಗಾದ್ರೆ ಮತ್ತಾರು? ನಾನೋರ್ವ ಅನಾಥ ರೋಹಿಣ, ಅನಾಥ. ಇಲ್ಲ, ಅನಾಥ ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಹಸು ರಮ್ಮೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮರಿಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ಪ್ರೇಮವೆಂಬ ಭಿಕ್ಷಾಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷು ಚಂದ್ರಮ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವೆಂಬ ಭಿಕ್ಷಾಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ. ನಿನ್ನಂತ ಅನೇಕ ಹೆಣ್ಣು ಗೊಂಬೆಗಳಿಂದ ಹಾಳಾದರೀ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೀ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ್ರ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಸಕನಂತೆ ಅವರ ಯೌವನವು ವ್ಯರ್ಥವಾಗುವುದು ರೋಹಿಣ, ವ್ಯರ್ಥವಾಗುವುದು. ನಿನ್ನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟು ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನಿನಿಯ ಶರೀರವು ಮಾಂಸ ಖಂಡಗಳ ನೆಲೆಯಾಗಿರುವುದು. ಮಾನುನಿಯ ಕುಚಗಳು ಮರಳುಗಾಡಿನ ಅಗ್ನಿಕೆಂಡದಂತಾಗಿರುವುದು. ನೀಡು ಕೇಸರಾಶಿಯೇ ಯಮಪಾಸವಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಹಿಣ, ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ಮಮತೆಯಿಂದ ನೀ ನೋಡು. ಪ್ರೇಮ ಭಿಕ್ಷೆಯನ್ನು ಬೇಡುವೆನು, ಸೆರೆಗೊಡ್ಡಿ ಸೆರಗಿನ ಮನೆಯಲ್ಲಿ ಬೀಳುವೆನು ಚಂದ್ರಮ. ಸೆರಗಿನ ಮನೆಯೆಲ್ಲ ನಿನ್ನದು,
ಸಿರಗಿನ ಮನೆಯಲ್ಲ, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಹೊಕ್ಕೆ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ದಾರಿಯನ್ನು ಬಿಡು. ಆ ಪರಮೇಶ್ವರನಲ್ಲಿ ಸೆರೆಗೊಡ್ಡಿ ನಂತರ ನಿನ್ನನ್ನು ಸಂಧಿಸುವೆನು. ದಾರಿಯನ್ನು ಬಿಡು ರೋಹಿಣ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸದೆ, ಬಲವಿನ ಸೆರೆಯಲ್ಲಿ ನನ್ನ ನೀನೇಕೆ ಬಂಧಿಸಿದೆ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಬಲವಿನ ಸೆರೆಯಲ್ಲಿ ನನ್ನ ನೀನೇಕೆ ಬಂಧಿಸಿದೆ. ನಿನ್ನ ಮಾತಿನ ಅಂದ ನಗುವಿನ ಚಂದ ಹೇಗೆ ಮರೆಯಲೇ. ನಿನ್ನ ಮಾತಿನ ಅಂದ ನಗುವಿನ ಚಂದ ಹೇಗೆ ಮರೆಯಲೇ. ಆ ಸವಿನಿನ ಪೊಗಳ ನೋವನ್ನು ಸಹಿಸುತ್ತ ಹೇಗೆ ಮಾಡಲಿ. ಮರೆತೇಕು ನನ್ನ ಎದೆಯ ಕಾದಿರುವೆನು ನಿನ್ನ. ಮರೆತೇಕು ನನ್ನ ಎದೆಯ ಕಾದಿರುವೆನು ನಿನ್ನ. ನಿನ್ನ ಚಂದದ ನಗುವನ್ನು ಚೆಲ್ಲುತ್ತ ನನ್ನ ಮುದಗೊಳಿಸು ನಿನ್ನ. ಮರೆತೇಕು ನನ್ನ ಮರೆತೇಕು ನನ್ನ ಇಲಿಯ ಕಾದಿರುವೆನು ನಿನ್ನ. ಗೌರಿನಾಥ ಏ ಪರಮೇಶ ದೇವಾದಿದೇವ ಪಾಪಹರ. ಗೌರಿನಾಥ ಏ ಪರಮೇಶ ದೇವಾದಿದೇವ ಪಾಪಹರ. ನಾಮ ವಿರೂಪ ಪ್ರಣವ ಸ್ವರೂಪ, ನಾಮ ವಿರೂಪ ಪ್ರಣವ ಸ್ವರೂಪ. ಜಯ ಶಿವ ಶಂಕರ ಹರ ಮಹಾದೇವ. ಜಯ ಶಿವ ಶಂಕರ ಹರ ಮಹಾದೇವ. ಗೌರಿನಾಥ ಏ ಪರಮೇಶ ದೇವಾದಿದೇವ ಪಾಪಹರ. ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ. ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ. ಜಯ ತ್ರಿಪುರಾರ್ತಕ ವರ ಮೋಕ್ಷದಾಯಕ. ಜಯ ತ್ರಿಪುರಾರ್ತಕ ವರ ಮೋಕ್ಷದಾಯಕ. ಗೌರಿನಾಥ ಏ ಪರಮೇಶ ದೇವಾದಿದೇವ ಪಾಪಹರ. ಪರಮಾತ್ಮ ಶರವಣ ತೀರದಲ್ಲಿ ನೆರೆಯುತ್ತಿರುವ ಶಿವಗಣಾಧೀಶ್ವರರನ್ನು ನೋಡಿಕೊಂಡು ಬರುವೆನೋ ಅಪ್ಪಣೆಯಾಗಬೇಕು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು. ತಥಾಸ್ತು. ಶರಣನೇ ನಾಮೇ ಪೇನಾ ಶಿವವೋ ಕಾರ ಆರೋಪನೆ ಶರಣನೇ
ಮ ಪದ ನಿ ಸ ನಿ ದ ಪ ಮ ನಿ ಸ ಪ ಮ ಗ ಮ ಪದ ಮ ಗ ನಿ ಸ ಸ ಮ ಗ ಮ ಪದ ಮ ಪದ ನಿ ಸ ಸ ನಿ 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 ಸ ದ ಸ ದ ನಿ ಪ ದ ಮ ಪದ ನಿ ಸ ನಿ ದ ಪ ಮ ಗ ಮ ನಿ ದ ನಿ ಪದ ಮ ಪದ ಸ ಮ ಗ ನಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ಮ ಪದ ನಿ ಮೋ ತಾರ ರೂಪನೇ ಶರಣನೇ ನಾಮೇ ಪೇನಾ ಶಿವ ಓಂಕಾರ ರೂಪನೇ ಶರಣನೇ ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ನಲ್ಲ ದೇವಿ ನೋಡಿದೆಯಾ, ನಲಿದಾಡಿ ನಮಿಸುತ್ತಿರುವುದ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಹತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದನು ದೇವ. ಸ್ವಾಮಿ ಪರಮೇಶ್ವರಿ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನ ನವಚೇತನ ಪರಮೇಶ್ವರಿ, ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ನಿನ್ನ ಮನದಾಸೆ ಪೂರೈಸಲೆಂದೇ ಪ್ರೇಮ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಮನಸ್ಸಿನ ಮಾತನ್ನು ನಾ ಹೇಳಲಾರನೆ. ಮನಸ್ಸಿನ ಮಾತನ್ನು ನಾ ಹೇಳಲಾರನೆ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಭಾವನಾ ನವಚೇತನ
ಇದು ಶಿವ ಸತಿಯ ಸಲ್ಲಾಪವೇ. ಮೆಚ್ಚಿದೆನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಹಿಂದ್ರ ದಿಶಾಭಿಮುಖದಿಂದ ಮೊರೆದೇಳುತ್ತಿರುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಹೆಣಿಕೆಯಂತೆ, ಗಂಗಾ ಪ್ರವಾಹದಂತೆ ತನ್ನೆರಡು ಸುಂಡಾಲಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನಿಗಳನ್ನು ಮೇಲಕ್ಕೆಸೆಯುತ್ತಿರುವ ಆ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಉರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ ಭುವನೇಶ್ವರಿ, ಹಾ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತೆಯಾದ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿಯೇ, ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ನೀನು ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗ್ಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ. ಸತಿ ಸೂರಚಂದ್ರಸಿ ಶಾಂತಿ ಕಾತಳೆ ನೋಡು ಎನ್ನಯ. ಸೂರಚಂದ್ರಸಿ ಶಾಂತಿ ಕಾಂದಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತಾಳೆ ನೋಡು ಎನ್ನಯ್ಯ. ಸೂರ್ಯಚಂದ್ರ ಶ್ರೀ
ಕಾಂತಳೆ ನೋಡು ಚೆನ್ನಯ. ಸೂರಚಂದ್ರ ಶ್ರೀ ಶಾಂತಿ ಕಾಂತಳೆ ನೋಡು ಎನ್ನಯ. ಸಮಣಿ ಗುಣ ಕರೆಯುತ್ತರ ರಾಜೀವ ಗೌರಿ ವಾಸುರೆ ಸೌರಿ ಸೋದರಿ ರಾಜಿಪ ಗೌರಿ ವಾಸುರೆ ಸೌರಿ ಸೋದರಿ. ರಾಣಾದೀಪ ರಾಜಮಾಸುರ ರಾಜನೇತನೇ. ರಾಣಾದೀಪ ರಾಜಮಾಸುರ ರಾಜನೇತನೇ. ರಾಣಾದೀಪ ರಾಜಮಾಸುರ ರಾಜನೇತನೇ. ಸ್ವಾಮಿ ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೇ ನೋಡು ಎನ್ನಯ. ಸ್ವಾಮಿ ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತನೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಎನ್ನಯ. ಮೋಕ್ಷ ಮಣಿ ಗುಣ ಕರೆಯುತ್ತಿರಾರಾಜಿಪ ರಾಜವಾಸುರ ರಾಜನೇತ್ರನೇ. ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಪರಮೇಶ್ವರ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಕಂಡು ನೋಡು
ಕಾಂತೆ ಮೋಕ್ಷವ ಶಾಂತಿ ಇರುವೆ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುವೆ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುವೆ. ಸುಸಂಕರಿಯ ಸುರ ವಿಜಯನ ರಾಜೀವ ಗೌರಿ ಬಾಸುರೆ ಸೌರಿ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ ಸೌರಿ ಸೋದರಿ ಸೌರಿ ಸೋದರಿ. ರುಂಡಧಾರಿ ಕಂಡ ಪರುಷು ಶಾಂತಿ ಪೀಠವಾ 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 ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಪೀಠ ಪರಮೇಶ್ವರ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುತ್ತ ಶಿವಶಂಕರನಿ ಸುರ ವಿಜಯನಿ ರಾರಾಜಿಪ ರಾಜಮಾಸುರ ರಾಜನೇತ್ರನೇ ರಾರಾಜಿಪ ರಾಜಮಾಸುರ ರಾಜನೇತ್ರನೇ ರಾಜನೇತ್ರನೇ ರಾಜನೇತ್ರನೇ. ಶಾಂಭವಿ, ಸಪ್ತಾಶ್ವನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ನಿಶ್ಚಯ ಸೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಶಾಶ್ವತ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕಾ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಎಷ್ಟಾದರೂ ಸಹೋದರನನ್ನು ಬಣ್ಣಿಸಲು ನೀನಲ್ಲವೇ ಸೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಈ ಶಾಂತಿಪೀಠದ ಮೇಲೆ ಹಾಗೆ ಕುಳಿತುಕೊಳ್ಳೋಣ. ಆಗಲಿ ಸ್ವಾಮಿ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಜಾರನ ಜಂಗಮ ರೂಪನ ಅಂಗಜಾರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗರಾಜನ
ಕಾಂತಿಯ ಮಹಾದೇವನ ಮಹಾದೇವನ ಮಹಾದೇವನ. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು ಸಹೋದರಿ. ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕೊಳ್ಳರಿಸುವೆಯ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಹಲ್ಲೆಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರೆ ಪುರುಷ ಪ್ರಾಯ. ಅಲ್ಲದೆ ಪತಿಯ ಮನೆಯು ಪಂಚಪುರುಷಗಳಿಂದ ನಿರ್ಮಿಸಿದ್ದರೂ ಸ್ತ್ರೀಯರು ಪತಿಯ ಲಗ್ನವಾದ ಮನೆಯನ್ನು ಅಲ್ಲೆಗಳೆಯುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೆಯು? ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮಿರುವರ ಬಾಂಧವ್ಯವೇನು ಭೂತೇಶ್ವರ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಹೆಯ ಮಾತಾಗಿರುತ್ತದೆ ಸರ್ವೇಶ್ವರ. ಅದಿರಲಿ ಕ್ಷೀರಶಯನ, ನಿಮ್ಮ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ಆದರೂ ನಿಮ್ಮನ್ನು ನೋಡಿದ್ದಾಯಿತು. ದಕ್ಷ ಸುತಯರ ವಿವಾಹ ಮಂಟಪದಲ್ಲಿ ನೋಡಿದ್ದ ಆರಾಧ್ಯ ಬ್ರಹ್ಮದೇವನು ಎಲ್ಲಿ ಬಾರಲೇ ಇಲ್ಲ. ಅತ್ತ ನೋಡು ಜಗದೀಶ್ವರ, ಬಹು ಸಂಭ್ರಮದಿಂದ ಕನಕಾದ್ರಿಯ ತಪ್ಪಲಿನಲ್ಲಿ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಕನಕಗಿರೀಶ ಸಮಯೇಶ ಸುರಂಗನ ಕೊಲೆವೇನೋ ದೇವ ಗೌರೀಶ. ಕನಕಗಿರೀಶ ಸಮಯೇಶ ಸುರಂಗನ ಕೊಲೆವೇನೋ ದೇವ ಗೌರೀಶ. ಕರುಣವ ತೋರು ಸಲಹೋ ದೇವ, ಕರುಣವ ತೋರು ಸಲಹೋ ದೇವ, ನಂಬಿದ ದೀನರ ಕಾಯೋ ದೇವ. ನಂಬಿದ ದೀನರ ಕಾಯೋ ದೇವ. ಕನಕಗಿರೀಶ ಈ ಸಮಯೇಶ ಸುರಂದರ ಪೊರೆವೇನು ದೇವ ಗೌರೀಶ. ದೀನ ಭಾವದಿ ಹೊರೆಯುತ್ತಲಿರಲು ಅಮರ ಲಟೆ ಜಾತಿ ಸಲಹೋ ದೇವ. ದೀನ ಭಾವದಿ ಹೊರೆಯುತ್ತಲಿರಲು ಅಮರ ಲಟೆ ಜಾತಿ ಸಲಹೋ ದೇವ. ಆತರ ಮೊರೆಯುವ ಪಾಲಿಸು ದೇವ. ಆತರ ಮೊರೆಯುವ ಪಾಲಿಸು ದೇವ.
ನಂಬಿದ ದೀನರ ಆಯೋ ದೇವ ಕನಕಗಿರೀಶ ಈ ಸಮಯೇಶ ಸುರಂದರ ಪೊರೆಯನ್ನು ದೇವಗೌರೀಶ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಿ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆರಿಸಕ್ತಿ? ಅಲ್ಲದೆ ನಿರಂಜನ ದೇವನಾದ ಪರಶುವನ ಕರ್ಣವು ಅಲ್ಲಿ ಕುಳಿತಿರೋ ನಾರಾಯಣನ ಬೆಂಬಲು ನಮಗಿರುವಾಗ ಸತ್ಯಲೋಕದಲ್ಲಿ ಎಲ್ಲ ಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮಾತ್ಮ. ನಿಮ್ಮ ಆಶೀರ್ವಾದವನ್ನು ಭವಾನಿಕರಣವನ್ನು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವ್ಯಾವುದು? ದೇವ ಸುರಭೂಮಿಯಲ್ಲಿ ಒಡೆಯನಿಲ್ಲದ ವಸ್ತಿನಂತೆ ಕಂಗಾಲಾಗಿ ಕಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ಖಚಿತ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಹಾಗಲ್ಲ ಸತಿ, ಭಕ್ತರು ಅಮೃತದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯನ್ನು ಹರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿರುವರು. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನು ಹರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದೆನು ದೇವಾ, ಧನ್ಯಳಾದೆನು. ಹೌದು, ಅದಕ್ಕಾಗಿಯೇ ಸರವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವರು. ನೀವು ದಯಮಾಡಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ತಥಾಸ್ತು. ಶಂಕರ ದಯಾಕರ ಜಗದೀಶ್ವರ ಶಿವ ಶಂಕರ ಪರಮಾತ್ಮ. ಅಯ್ಯೋ, ದಯ ತೋರು ಏ ಶಂಕರ ಎನ್ನ ಪವನೆಯ ಪರಿಹರಿಸು ಜಗದೀಶ್ವರ. ಅಯ್ಯೋ, ದಯ ತೋರು ಏ ಶಂಕರ ಎನ್ನ ಪವನೆಯ ಪರಿಹರಿಸು ಜಗದೀಶ್ವರ. ದಿನನ ಮೊರೆ ಆಲಿಸಿ ಎನ್ನ ಶಾಪವ ಪರಿಹರಿಸು ಜಗದೀಶ್ವರ. ದಿನನ ಮೊರೆ ಆಲಿಸಿ ಎನ್ನ ಶಾಪವ ಪರಿಹರಿಸು ಜಗದೀಶ್ವರ. ದಯ ತೋರು ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ.
ಪರಮಾತ್ಮ. ವಿನಯದಿ ಬೇಡುವೆ ಪರಶಿವನೇ ಎನ್ನ ಭವಗಳ ಪರಿಹರಿಸು ಭವದೂರನೇ. ವಿನಯದಿ ಬೇಡುವೆ ಪರಶಿವನೇ ಎನ್ನ ಭವಗಳ ಪರಿಹರಿಸು ಭವದೂರನೇ. ದಯ ತೋರು ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ. ಭಕ್ತರ ಕಿಂಕರ ನೀಲ ಸುಕಂದರ ಶಂಕರ ಶಿವಶಂಕರ. ಅಭಯವ ನೀಡಿ ಕೃಪೆಯನ್ನು ತೋರಿ ಕಾಯೋ ಕರುಣಾ ಸಾಗರ. ಭಕ್ತರ ಕಿಂಕರ ನೀಲ ಸುಕಂದರ ಶಂಕರ ಶಿವಶಂಕರ. ಅಭಯವ ನೀಡಿ ಕೃಪೆಯನ್ನು ತೋರು ಕಾಯೋ ಕರುಣಾ ಸಾಗರ ಶಂಕರ. ಜಗದೀಶ್ವರ ದಯಾಕರ. ಜಗದೀಶ್ವರ, ಈ ಕಳಾಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು ತಂದೆ, ಬೇಡುವೆನು. ಶಾಂತನಾಗು ಚಂದ್ರಮ. ಸ್ವಾಮಿ, ಎಲ್ಲಿಂದ ಬಂತು ನನಗೆ ಶಾಂತಿ? ಚಂದ್ರಮ್ಮ, ಶಾಂತಿ ಇಲ್ಲವೇ ಈ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ಎನ್ನ ಉದರಾಗ್ನಿಯು ಪರಮೇಶ್ವರನ ದಿವ್ಯ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ? ಯಾರಿಂದ ನಡೆಯಿತು? ಅದೊಂದು ತಾನಾಗೆ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು ಸ್ವಾಮಿ, ಬೇಡುವೆನು. ಭಯಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಅನೇಕ ಸುಖ ಸಂಪತ್ತುಗಳು. ಇಗೋ, ನಿನಗಾಗಿ ಕರುಣಿಸಿರುವೆನು ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಳಾ ಪೂರ್ಣ ಚಂದ್ರಮನಾಗಿ ಮೆಳೆದು ವಿಖ್ಯಾತನಾಗು. ಧನ್ಯನಾದೆನೋ ದಯಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿತೆ ದಕ್ಷ ಬೊಮ್ಮನು ಮಾಡಿರುವ ಮಹತ್ತರವಾದ ಕಾರ್ಯವನ್ನು. ದೇವ, ಆದರೂ ಪಾವನನಾದ ಚಂದ್ರಮನು ತಮ್ಮ ದರ್ಶನದಿಂದ ಪವಿತ್ರ ದೇವನಾದ ವಿಶಾಲವಾದ ಮಸ್ತಕ ಮೇಲೆ ಚಂದ್ರಾಕವಾದ ಪದೆಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿಯು. ಎರಡನೆಯದಾಗಿ 3 ಮೂರ್ತಿಗಳನ್ನು ಒಂದೇ ಕಾಲದಲ್ಲಿ ನೋಡಿದ ನಾನೇ ಭಾಗ್ಯಶಾಲಿ. ಪರಮಾತ್ಮ, ಕಾಲಾತೀತವಾಯಿತು. ಅಗ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ತಥಾಸ್ತು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರುವುದು ಒಂದು ಕರೆ ಉಂಟು. ಆಗಬಹುದು. ಚದುರನ ಶಿವನ ನಾಟ್ಯ ಕಲಾ ಚದುರನ ಶಿವನ ತಾಂಡವನು ತ್ಯಜಿ ತೆಗವತಲ ನಿಸಿದ ನಾಟ್ಯ ಕಲಾ ಚದುರನ ಶಿವನ. ಮಹಾದೇವ ಮಹಾದೇವ ಲಲಿತ ಕಲಾಮಯ ಕೈಲಾಸ ವಾಸ ಲಲಿತ ಕಲಾಮಯ ಕೈಲಾಸ ವಾಸ ನಾಟ್ಯದಲ್ಲಿ ಪ್ರಥಮ ಶ್ರೀರೂಪಾಸ ನಾಟ್ಯದಲ್ಲಿ ಪ್ರಥಮ ಶ್ರೀರೂಪಾಸ ನಾಟ್ಯ
ಕಲಾ ಚದುರನೋ ಶಿವನ ತಾಂಡವನು ಜಗವತಲನಿಸಿದ ನಾಟ್ಯ ಕಲಾ ಚದುರನೋ ಶಿವನೋ ಮಹಾದೇವ ಮಹಾದೇವ ಪ್ರಣವ ಸ್ವರೂಪನ ಓಂಕಾರನಾದ ಪ್ರಣವ ಸ್ವರೂಪನ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಪ್ರಣವ ಸ್ವರೂಪನ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಮೋಡಿದ ನಾದ ಮಹಾದೇವ ಮಹಾದೇವ ನಾಗರಾಜ ಪ್ರಿಯ ಮೋಡಿದ ನಾದ ಬೇಡಿದವರ ಕೊಡುವ ದಯಾಳುವಾದ ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾ ಚದುರನ ಶಿವನ ತಾಂಡವನು ಜಗವತಲನಿಸಿದ ನಾಟ್ಯ ಕಲಾ ಚದುರನ ಶಿವನೋ ಮಹಾದೇವ ಮಹಾದೇವ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಕಳೆಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ಆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು, ಶಿವನು ತನ್ನ ಜಾಮಾತರೆಂದು ಮೃಗದೇವನೊಡನೆ ಹಟ್ಟಹಾಸದಿಂದ ಮೆರೆಯುತ್ತಿರುವನು. ಈಗಾಗಲೇ ದೇವತೆಗಳೆಲ್ಲರೂ ಸತ್ರಯಾಗವನ್ನು ಮಾಡಿ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡಬೇಕೆಂದು ಹಣಿ ಮಾಡುತ್ತಿರುವರು. ಅದಕ್ಕಾಗಿ ಬ್ರಹ್ಮನು ಸುದ್ದಿಯನ್ನು ತಂದಿರುವನು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಶರವಣ ತೀರದಲ್ಲಿ, ಗಂಗಾ ತೀರದಲ್ಲಿ ಪರಮೇಶ್ವರನ್ನು ಬರುವಿಕೆಯನ್ನು ಎದುರು ನೋಡ್ತಾ ಬಹು ಸಂಭ್ರಮದಿಂದ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡಲು ನೆರೆದಿರುವರು. ಮಹಾದೇವ ಮಹಾದೇವ ಪಾದದೊಳಗೆ ಜಯೋನಾಥಂ ಗಯುತ್ತಿದೆ ನಾಗಭರಣ ಕಂಠದೊಳ್ಳೆಲ್ಲಿದೆ ಪಾದದೊಳಗೆ ಜಯೋನಾಥಂ ಗಯುತ್ತಿದೆ ನಾಗಭರಣ ಕಂಠದೊಳ್ಳೆಲ್ಲಿದೆ ಪ್ರವದನಂ ಗಂಭೀರ ತುಂಬಿದೆ ಚಂದ್ರವದನಂ ಗಂಭೀರ ತುಂಬಿದೆ ಹಿಮಗಿರಿ ಪೋತಿಯ ಕೋರಿತ ನಾಡಿದ ಹಿಮಗಿರಿ ಪೋತ್ರಿಯ ಕೋರಿತ ನಾಡಿದ ನಾಟ್ಯ ಕಲಾ ಚದುರನ ಶಿವನ ತಾಂಡವನು ಜಗವತಲನಿಸಿದ ನಾಟ್ಯ ಕಲಾ ಚದುರನು ನಾಟ್ಯ ಕಲಾ ಚದುರನು ನಾಟ್ಯ ಕಲಾ ಚದುರನು ಶಿವನೋ